ತುಳುನಾಡ ಗುಡಿಯಲ್ಲಿ ಸೂರ್ಯೋದಯ, ತುಳುನಾಡ ಗುಡಿಯಲ್ಲಿ ಸೂರ್ಯೋದಯ, ಶ್ರೀನಾಗ ಬ್ರಹ್ಮನ ದೇವಾಲಯ, ಶ್ರೀನಾಗ ಬ್ರಹ್ಮನ ದೇವಾಲಯ. ಆಲಡೆ ತೊಟ್ಟಿಲಲ್ಲಿ ಅರುಣೋದಯ, ಅಬ್ಬಗದಾರಗನ ದೀಪೋತ್ಸವ. ಆಲಡೆ ತೊಟ್ಟಿಲಲ್ಲಿ ಅರುಣೋದಯ, ಅಬ್ಬಗದಾರಗನ ದೀಪೋತ್ಸವ. ಇದು ದೀಪೋತ್ಸವ, ಇದು ದೀಪೋತ್ಸವ. ಪುತ್ರರಿಲ್ಲದ ಚಿಂತೆ ಆವರಿಸೆ ಮಮ ಕಾಂತೆ, ಕಿರಣವಿಲ್ಲದ ಸೂರ್ಯನಂತೆ, ಹರಣವಿಲ್ಲದ ಕಾಯದಂತೆ, ಮನ ಮರುಗಿ ಪತಿಗೆರಗಿ ಸತಿಯು ಪೇಳಿದಳು. ಹರಕೆಯ ಕಟ್ಟಿದರು ಹರಣವ ಉಳಿಸೆಂದು ನಾಗಬ್ರಹ್ಮನಿಗೆ ಶರಣೆಂದು. ಹರಕೆಯ ಕಟ್ಟಿದರು ಹರಣವ ಉಳಿಸೆಂದು ನಾಗಬ್ರಹ್ಮನಿಗೆ ಶರಣೆಂದು. ಬಂಗಾರ ತೊಟ್ಟಿಲನು ಹಿಂಗಾರ ಪುಷ್ಪವನು, ಬಂಗಾರ ತೊಟ್ಟಿಲನು ಹಿಂಗಾರ ಪುಷ್ಪವನು, ವರಪುತ್ರ ಸಂತತಿಯ ಕರುಣಿಸೆಂದು, ವರಪುತ್ರ ಸಂತತಿಯ ಕರುಣಿಸೆಂದು. ಕರಿನೆರಳು ಕಳೆದಾಯಿತು, ಬೆಳದಿಂಗಳಾವರಿಸಿ ಸರಿರಾತ್ರಿ ಆವರಿಸಲು ಸುಮ್ಮನೆ ಪ್ರಸವವೇದನೆ ಬರಲು.
ಪುತ್ರಿಯರಿಗೆ ತುಂಬಿತು 16 ವರುಷ ಹರ ಮರೆತೇ ಹೋಯಿತು ಸುತೆಯರ ಬಾಳಿನಲ್ಲಿ ಮದುವೆ ಮಾಡಿಸಲು ವರನ ಹುಡುಕಿದರು ಕಡೆಗೆ ಕಾಲದಲ್ಲಿ ಮದುವೆ ಮಾಡಿಸಲು ವರನ ಹುಡುಕಿದರು ಕಡೆಗೆ ಕಾಲದಲ್ಲಿ ವನಿತೆಯ ರುಕ್ಕುವ ತೆರದಲ್ಲಿ ರಾಮ ಲಕ್ಷ್ಮಣರು ಇರಲಿ ವನಿತೆಯ ರುಕ್ಕುವ ತೆರದಲ್ಲಿ ರಾಮ ಲಕ್ಷ್ಮಣರು ಇರಲಿ ಬರುತ್ತಿರೆ ಬ್ರಾಹ್ಮಣ ನಾಡೋಜಿ ನಾಮದಿ ಆಡಿದರು ಚೆನ್ನೈಯಾಟವ ಅಕ್ಕ ತಂಗಿ ನೋಡುಗರಿಗೆ ಮೋಜಿನಾಟವ ಆಡಿದರು ಚೆನ್ನೈಯಾಟವ ಅಕ್ಕ ತಂಗಿ ನೋಡುಗರಿಗೆ ಮೋಜಿನಾಟವ ದುಗಣಿಗಳನ್ನು ವಿಪ್ರನು ಗೆದ್ದಳಾದ ಹಿರಿಯಳ ಪಗ ಸೋತನೆಂದು ಕೋಪದಿಂದ ಕುಡಿಯದಾರಗ ಗೆದ್ದಳಾಗ ಹಿರಿಯಳ ಪಗ ಸೋತನೆಂದು ಕೋಪದಿಂದ ಕುದಿಯದಾರಗ ಬೈದಾಡಿದರು ಚೆನ್ನೆ ಮನೆಯರು ತನ್ನರಿಗೂ ಬೆಳಗಿಲ್ಲದೆ ಮೈ ಮರೆತು ತಂದೆಯ ಶಿರಕ್ಕೆ ಬಡಿಗಳು ಕೋಪನಿ ಸುನೀಗಿದರು ದಾನಗೆ ಲೋಕದೆಡೆಗೆ ಯಾರು ಉಳಿಯುವರು ಯಾರು ಅಡಿಯುವರು ಎಲ್ಲವೂ ವಿಧಿ ನಿಯಮ ಎಲ್ಲವೂ ವಿಧಿ ನಿಯಮ ಒಂದೇ ಕರುಣ ಬಳ್ಳಿಗಳಾಗಿ ಹುಟ್ಟಿ ಬೆಳೆದೆವು ಒಂದೇ ಮನೆಯ ದೀಪವಾಗಿ ತಂಗಿಯರ್ಣವು ತೀರಿ ತಿಂದು ಅಕ್ಕದ ದೇಸೆಯೋಡು ಹತ್ತರ ಯಾರು ಕೇಳುವರಿಲ್ಲ ಹಿಂಗೈಯೋಡು ಹತ್ತರೆ ಯಾರು ಕೇಳುವರಿಲ್ಲ
ನೆನೆದು ಬೇಡಿದಳು ವಸುದೇಳ ವಸುದೇಳ ತೀರಿತೈ ಹಾರಿದಳು ಬಾವಿಗೆ. ವರವೀಕ್ಷಣೆಗಾಗಿ ಹೊರಟ ಜನಕ ಜನನಿ ಗಮಿಸಲು ಪುರವು ಕತ್ತಲಾಗಿ ಮೌನ ನೆರೆಯ ಜನರು ಬೇಡರು ಇದ್ದವನರಿತು ಜಾರು ಮಾರ್ಲ ಬಾವಿ ಗಿಡಕಿ ನೋಡಲು ನೆನೆಯ ಕಂಡು ಬಾವಿಯನ್ನು ಕೈಯ ಚಾಚಿ ಕರೆದರು. ಓ ನಮ್ಮ ಮಾತಾಪಿತರೆ, ನಿಮ್ಮ ಮಕ್ಕಳಾದಂತಹ ಅಬ್ಬಗದಾರಗಿಯರು ಇನ್ನು ಕಾಣಸಿಗಲಾರರು. ಹುಡುಕುವ ಪ್ರಯತ್ನ ಮಾಡಬೇಡಿ. ಕಾಯವನ್ನು ತೊರೆದು ಮಾಯವನ್ನು ಸೇರಿದ್ದೇವೆ. ಇದೇ ಆವಡೆ ಮಣ್ಣಿನಲ್ಲಿ ಮುಂದೊಂದು ದಿನ ನಂದಳಿಕೆಯ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಸಿರಿ ಜಾತ್ರೋತ್ಸವ ನಡೆಯಲಿದೆ. ಆ ಸಂದರ್ಭದಲ್ಲಿ ನಾವಿಬ್ಬರು ಮೂರುಗಳಿಗೆ ಹಿಂಗಾರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ. ಮಹಾಲಿಂಗೇಶ್ವರನ ದೇವಾಲಯ ತುಳುನಾಡ ಸಿರಿಯ ಜಾತ್ರೋತ್ಸವ. ಮಹಾಲಿಂಗೇಶ್ವರನ ದೇವಾಲಯ ತುಳುನಾಡ ಸಿರಿಯ ಜಾತ್ರೋತ್ಸವ. ಶ್ರೀನಾಗ ಬ್ರಹ್ಮನ ನ್ಯಾಯಾಲಯ ಹಬ್ಬಗಾರಗಣ ದೀಪೋತ್ಸವ. ಶ್ರೀನಾಗ ಬ್ರಹ್ಮನ ನ್ಯಾಯಾಲಯ ಹಬ್ಬಗಾರಗಣ ದೀಪೋತ್ಸವ. ಕಿಂಗಾರ ಪುಷ್ಪ ಹಿಡಿದು ಬಂದರಾಗ ಸುರ ಸುಂದರಂಗಿಯರು ಕುಣಿದರಾಗ. ಕಿಂಗಾರ ಪುಷ್ಪ ಹಿಡಿದು ಬಂದರಾಗ